ಹಾಯ್ ಫ್ರೆಂಡ್ಸ್, ವಿನಸ್ ವರ್ಲ್ಡ್ಗೆ ಸ್ವಾಗತ. ನಾವಿವತ್ತು ನಾರ್ಮಲ್ ಆಗಿ ತುಂಬ ಸಿಂಪಲ್ ಆಗಿ ದಿಢೀರಾಗಿ ಮತ್ತು ಎಲ್ಲರೂ ಸುಲಭವಾಗಿ ಮಾಡುವಂಥ ಬಿಂಬಳಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಬಿಂಬಳಿಕಾಯಿಂದ ಉಪ್ಪಿನಕಾಯಿ ಹಾಗೆ ಇದರ ಹಣ್ಣುಗಳಿಂದ ಜ್ಯೂಸ್ ಮಾಡಿ ಸಹ ಸೇವಿಸಬಹುದು. ಇದು ತುಂಬ ಹುಳಿ ಇದ್ದ ಕಾರಣ ಇದಕ್ಕೆ ನಾವು ಬಿಂಬಳಿ ಎಂದು ಕರೀತೇವೆ. ಈ ಬಿಂಬಳಿಯನ್ನು ಉಪ್ಪು ಹಾಕಿ ಕೂಡ ಸೇವಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಮೊದಲಿಗೆ ಬಿಂಬಿಳಿ ಅಥವಾ ಬಿಂಬಳಿಯ ತೊಟ್ಟುಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ತೊಟ್ಟುಗಳೆಂದರೆ ಅದರ ಹೂವುಗಳು ಒಣಗಿದ ನಂತರ ಕಪ್ಪಾಗಿ ಕಾಣಿಸುತ್ತಲ್ವಾ, ನೋಡಿ ಈ ರೀತಿ ಇರುತ್ತೆ. ನಂತರ ಬಿಂಬಳಿಯನ್ನು ಚೆನ್ನಾಗಿ ನೀರಲ್ಲಿ 2 ಬಾರಿ ತೊಳೆದು ಒಂದು ಶುಭ್ರವಾದ ಬಟ್ಟೆಯಲ್ಲಿ ಚೆನ್ನಾಗಿ ಹರಡಿಸಿ. ಒಂದು 5 ನಿಮಿಷದ ನಂತರ ಅದೇ ಬಟ್ಟೆಯಲ್ಲಿ ಮೇಲಿಂದ ಮೆತ್ತನೆ ಒರೆಸಿ. ನೀರಿನ ಅಂಶ ಒಂಚೂರು ಇರಬಾರ್ದು. ಹೀಗೆ ಮಾಡೋದ್ರಿಂದ ಈ ಉಪ್ಪಿನಕಾಯಿ ಹೆಚ್ಚಿನ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಫ್ರೆಂಡ್ಸ್, ನಾನಾಗಲೇ ಬಿಂಬಳಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಬೋದು. ಈಗ ಕಟ್ ಮಾಡಿ ಇಟ್ಟ ಬಿಂಬಳಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಈ ಉಪ್ಪು ಹಾಕಿದ ಸ್ವಲ್ಪ ಹೊತ್ತಲ್ಲೇ ಇದರಲ್ಲಿದ್ದ ನೀರಿನಾಂಶ ಬಿಟ್ಟು ಬರುತ್ತೆ. ಹಾಗೆ ಸ್ವಲ್ಪ ಅರಿಶಿನ ಹುಡಿ ಹಾಕಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಡಿ. ಅಷ್ಟೊತ್ತಲ್ಲೇ ಇದಕ್ಕೆ ಬೇಕಾದ ಮಸಾಲೆಗಳನ್ನು ತೆಗೆದು ರೆಡಿ ಮಾಡ್ಬೋದು. ಈಗ ಒಂದು ಬಾಣಲೆಯಲ್ಲಿ ಸಾಸಿವೆ ಎಣ್ಣೆ ಅಂದರೆ ಮಸ್ಟರ್ಡ್ ಆಯಿಲನ್ನು 1 ಸ್ಪೂನ್ ಆಗುವಷ್ಟು ತಗೊಂಡಿದ್ದೇನೆ. ಇದಕ್ಕೆ ಒಂದು 15ರಿಂದ 20 ಆಗುವಷ್ಟು ಕೆಂಪು ಮೆಣಸು, ಸಾಸಿವೆ 150 ಗ್ರಾಮಷ್ಟು ಮತ್ತು ಸ್ವಲ್ಪ ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂದು 5 ನಿಮಿಷಗಳ ಕಾಲ ಹಾಗೆ ಬಿಡಿ. ಬಿಸಿ ಆರಿದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ನಿಮ್ಮಲ್ಲಿ ಉಪ್ಪು ನೀರು ಇದ್ದರೆ ಇಲ್ಲದಿದ್ದರೆ ಕುದಿಸಿ ಆರಿಸಿದ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ. ನೋಡಿ, ಇಷ್ಟು ದಪ್ಪ ಇರಬೇಕು ಕಡೆದ ಮಸಾಲೆ. ಜಾಸ್ತಿ ನೀರು ಹಾಕಲು ಹೋಗಬೇಡಿ. ನೋಡಿ, ಇಷ್ಟು ನೈಸ್ ಆಗಬೇಕು. ಈಗ ಬಿಂಬಳಿಯನ್ನು ಉಪ್ಪಿನಕಾಯಿ ಮಸಾಲೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಬಿಂಬಳಿಗೆ ಉಪ್ಪು ಮಿಕ್ಸ್ ಮಾಡಿ ಇಟ್ಟಿದ್ದರಿಂದ ಬಿಂಬಳಿಯ ನೀರು ಬಿಟ್ಟಿದ್ದು ನೋಡಿ. ಫ್ರೆಂಡ್ಸ್, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಬಿಂಬಳಿ ಉಪ್ಪಿನಕಾಯಿ ರೆಡಿಯಾಗಿದೆ. ಬಿಂಬಳಿಯ ಸೀಸನ್ ಆಗಿದ್ದರಿಂದ ಬಿಂಬಳಿಯ ಉಪ್ಪಿನಕಾಯಿ ನೀವು ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.